ಒಡಿಶಾದಲ್ಲಿ ಸಿಎಂ ನವೀನ್ ಪಟ್ನಾಯಕ್ ಆರೋಗ್ಯದೇ ಚರ್ಚೆಯಾಗಿದೆ. ಸಿಎಂ ಪಟ್ನಾಯಕ್ ಮೇಲೆ ಪ್ರೀತಿ ಪಾಂಡಿಯನ್ ಮೇಲೆ ಸಿಟ್ಟು ಚರ್ಚೆಗೆ ಕಾರಣವಾಗಿದೆ ಪಟ್ನಾಯಕ್ ಕೈ ನಡುಗುವ ವಿಡಿಯೋ. ಭಾಷಣದ ವೇಳೆ ಪಟ್ನಾಯಕ್ ಕೈ ನಡುಗುವ ವಿಡಿಯೋ ವೈರಲ್ ಆಗಿದೆ. ಈ ವೇಳೆ ನಡುಗುವ ಕೈ ಮರೆಮಾಚಿದ್ದ ಆಪ್ತ ವಿಕೆ ಪಾಂಡಿಯನ್. ಇದನ್ನೇ ಪ್ರಧಾನಿ ಮೋದಿ ಅಸ್ತ್ರವಾಗಿಸಿಕೊಂಡ್ರು, ವಾಗ್ದಾಳಿ ನಡೆಸಿದ್ರು. ಏಕಾಏಕಿ ಆರೋಗ್ಯ ಹದಗೆಟ್ಟಿದ್ ಯಾಕೆ ಅಂತ ಪ್ರಧಾನಿ ಪ್ರಶ್ನಿಸಿದ್ರು. ಸಿಎಂ ಪಟ್ನಾಯಕ್ ಅನಾರೋಗ್ಯದ ಹಿಂದೆ ಷಡ್ಯಂತ್ರ ಇದೆಯಾ? ಒಡಿಶಾದಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ, ತನಿಖೆ ಮಾಡಿಸ್ತೀವಿ ಅಂತ ಮೋದಿ ಹೇಳಿದ್ರು. ನರೇಂದ್ರ ಮೋದಿ ಮಾತಾಡಿದ ನಂತರ ನವೀನ್ ಪಟ್ನಾಯಕ್ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸಾರ್ವಜನಿಕ ಸಭೆಯಲ್ಲಿ ನನ್ನ ಆರೋಗ್ಯದ ಬಗ್ಗೆ ಮೋದಿ ಮಾತಾಡಿದ್ದಾರೆ, ಈ ವಿಷಯದ ಬಗ್ಗೆ ತನಿಖೆ ಮಾಡಿಸೋದಾಗಿ ಹೇಳಿದ್ದಾರೆ. ನನ್ನ ಆರೋಗ್ಯದ ಮೇಲೆ ಅವರಿಗೆ ಕಾಳಜಿ ಇದ್ದರೆ ಜನರ ಮುಂದೆ ಮಾತಾಡೋದಕ್ಕೂ ಮುಂಚೆ ನನಗೆ ಫೋನ್ ಮಾಡಿ ನನ್ನ ಆರೋಗ್ಯ ವಿಚಾರಿಸಬಹುದಿತ್ತು ಅಂದಿದ್ದಾರೆ. ಹಾಗಾದ್ರೆ ಮೋದಿ ಹೇಳಿದ್ದೇನು, ಪಟ್ನಾಯಕ್ ರಿಯಾಕ್ಟ್ ಮಾಡಿದ್ದೇನೆ. ಅದಕ್ಕೂ ಮುಂಚೆ ನೀವು ಇವಾಗ ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ನಲ್ಲಿ ಈ ವಿಡಿಯೋ, ಈ ವಿಡಿಯೋ ಸದ್ಯಕ್ಕೆ ಈಗ ಚರ್ಚೆಗೆ ಕಾರಣ ಆಗಿರೋದು. ಪಟ್ನಾಯಕ್ ಅವರ ಕೈ ನಡುಕ್ತಾ ಇತ್ತು, ಪಾಂಡಿಯನ್ ಅದನ್ನ ಗಮನಿಸ್ತಾರೆ, ಕೈ ತೆಗೆದು ಪೋಡಿಯಂ ಒಳಗಡೆ ಇರ್ತಾರೆ. ಇದು ನೋಡಿ, ಈ ವಿಡಿಯೋ ಈಗ ಸದ್ಯಕ್ಕೆ ವೈರಲ್ ಆಗಿದೆ. ಮೋದಿ ಇದನ್ನ ತಮ್ಮ ಭಾಷಣದ ಸಂದರ್ಭದಲ್ಲಿ ಬಳಸಿಕೊಂಡಿದ್ದಾರೆ. ನವೀನ್ ಪಟ್ನಾಯಕ್ ಇದಕ್ಕೆ ವಾಪಸ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆಜ್ಕಲ್ नवीन बाबू के सभी शुभचिंतक बहुत चिंता में है. वो ये देखकर बहुत परेशान है कि पिछले एक साल में अचानक नवीन बाबू की तबीयत इतनी कैसे बिगड़ गई. बरसों से नवीन बाबू के करीबी रहे लोग अब जब मुझसे मिलते हैं तो जरूर नवीन बाबू की तबीयत की चर्चा करते हैं. वो बताते हैं कि नवीन बाबू अब खुद से कुछ कर नहीं पा रहे हैं. अरसे तक नवीन बाबू के करीबी रहे लोगों का मानना है कि उनकी तबीयत बिगड़ने के पीछे कोई साजिश भी हो सकती है. सवाल ये कि नवीन बाबू की तबीयत खराब होने के पीछे क्या कोई षड्यंत्र है क्या? ये उड़ीसा के लोगों को जानने का अधिकार है. कहीं इसमें उस लॉबी का तो हाथ नहीं है ना, जो नवीन बाबू के नाम पर पर्दे के पीछे उड़ीसा में सत्ता भोग रहे हैं. इस रहस्य से पर्दा उठना जरूरी है, उठना चाहिए ना, पर्दा उठना चाहिए ना, पर्दा उठना चाहिए ना, इसका पर्दा उठना चाहिए, इसकी जांच आवश्यक है. इसलिए 10 जून के बाद उड़ीसा में भाजपा सरकार का विजय होने के बाद हमारी सरकार, उड़ीसा की भाजपा सरकार एक स्पेशल कमेटी का गठन करेगी और ये जांच करेगी कि अचानक नवीन बाबू की तबीयत क्यों गिरती जा रही है, उनकी तबीयत के साथ ये क्या हो रहा है, सारे तथ्य खोज करके निकाले जाएंगे. I understand that the Prime Minister at a public meeting in our state today has stated that I am in bad health and he wants to institute an inquiry to inquire in this matter. If he was so concerned about my health, and he has stated publicly before that I'm a good friend of his, all he had to do was pick up a telephone and ring me up and ask me about his health,
about my health. I understand there are a number of people of the Bharatiya Janata Party from Odisha and Delhi who have been spreading this rumor about my health for the last 10 years. Let me assure the Prime Minister that I am in perfect health and I have been campaigning in our state. प्रशांत कई नडगता वीडियो पूर्ति वैरल अदान पांडियन तेदिटूल वैरल अदल मोदी अदान भाषण के बड़स्कु पटनायक अदूत बीजेपी प्रधानमंत्री मोदी ओडिशादल प्रयत्न जगन्नाथपुरी रत्न भंडार प्रकरण अदरलोन आ कीलिकई तमिलनाडिन बड़ी अंतर पांडियन मेले अटैक प्रयत्न पांडियन एक्स्ट्रा कॉन्स्टिट्यूशनल अथॉरिटी आगे और हिंदे ब्यूरोक्रेटे आगे राजीन को पॉलिटिकल एड आगे केस नवीन पटनायक के पांडियन मेल अटैक प्रयत्न मोदी माता प्रकरण दलू कूड़ा नोड़ी नवीन पटनायक आरोग्य बे कड़े ऐंटू वर्ष चर्चे नड़ीता है नवीन पटनायक कूड़ा भारत राजण अत्यंत अपरूप के अपरूप व्यक्ति ಅವರು ನೋಡಿ ಅವರ ತಂದೆ ಬಿಜು ಪಟ್ನಾಯಕ್ ಪೈಲಟ್ ಆಗಿದ್ರು ಒಡಿಸ್ಸಾದಲ್ಲಿ ಅಂದ್ರೆ ಅವರು ಎರಡನೇ ಮಹಾಯುದ್ಧದ ನಂತರ ಮಾಡಿದಂತ ಕೆಲಸಗಳ ಬಗ್ಗೆ ಬಹಳಷ್ಟು ಪ್ರಶಂಸೆ ವ್ಯಕ್ತವಾಗಿತ್ತು ಅದಾದ ನಂತರ ಬಿಜು ಪಟ್ನಾಯಕ್ ಅಲ್ಲಿ ರಾಜಕಾರಣಿ ಆದ್ರು ಕಾಂಗ್ರೆಸ್ ನಲ್ಲಿ ಇದ್ರು ಹೊರಗಡೆ ಬಂದ್ರು ಬಿಜು ಜನತಾ ದಳ ಸ್ಥಾಪಿಸಿದ್ರು ಅವರು ತೀರ್ಕೊಂಡ ನಂತರ ಪ್ರಮೋದ್ ಮಹಾಜನ್ ಹಣ ಖರ್ಚು ಮಾಡಿ ಬಿಜು ಜನತಾ ದಳವನ್ನ ಬಿಜು ಜನತಾ ದಳ ಪುನರ್ಸ್ಥಾಪಿಸಿದ್ರು ಮೊದಲು ಜನತಾ ದಳ ಇತ್ತು ಅದಾದ ಮೇಲೆ ನವೀನ್ ಪಟ್ನಾಯಕ್ ವಾಜಪೇಯಿ ಸಂಪುಟದಲ್ಲಿ ಇದ್ದರು ನಂತರ ಅವರು ಅಲ್ಲಿ ಮುಖ್ಯಮಂತ್ರಿಯಾಗಿ ಹೋದ ನಂತರ ಅವರಿಗೆ ಉಡಿಯ ಬರ್ತಾ ಇರಲಿಲ್ಲ ಅವರಿಗೆ ಉಡಿಯದ ಒಂದು ಶಬ್ದವೂ ಬರ್ತಾ ಇರಲಿಲ್ಲ ಆದರೂ ಅವರು ಒಡಿಸ್ಸಾದ ಜನತೆಯ ಜೊತೆಗೆ ಒಂದು ಕನೆಕ್ಟ್ ಅನ್ನು ಸ್ಥಾಪಿಸಿದ್ರು ತಮ್ಮ ಕೆಲಸಗಳಿಂದಾಗಿ ವೆರಿ ಹೀ ಈಸ್ ವೆರಿ ಪಾಪ್ಯುಲರ್ ಇನ್ ಒಡಿಸ್ಸಾ ಆದರೆ ಈಗ ಬಿಜು ನವೀನ್ ಬಾಬುಗೂ ಕೂಡ ವಯಸ್ಸಾಗ್ತಾ ಇದೆ ಅದನ್ನು ಬಿಜೆಪಿ ಬಳಕೆನೋ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ ನನಗೆ ಅನಿಸಲ್ಲ ಅಂದರೆ ಪ್ರಧಾನಮಂತ್ರಿಗಳು ಹೇಳಿದಾಕ್ಷಣ ಇಲ್ಲ ನಾವು ಅದನ್ನು ತನಿಖೆ ಮಾಡಿಸ್ತೀವಿ ಏನು ತನಿಖೆ ಮಾಡಿಸ್ಬೋದು ಅಂದರೆ ಈ ಆರೋಪವನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಪಾಂಡಿಯನ್ ಅವರ ಆರೋಗ್ಯದ ಹದಗೆಡಲಿಕ್ಕೆ ಪಾಂಡಿಯನ್ ಕಾರಣ ಇರಲಿಕ್ಕಿಲ್ಲ ಆದರೆ ಬಿಜೆಪಿ ಮತ್ತು ಮೋದಿ ಏನು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನವೀನ್ ಪಟ್ನಾಯಕರ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ ಅವ್ರ ಕೈ ಹಿಂಗೆ ಅಲುಗಾಡ್ತಾ ಇತ್ತು ಆ ಕೈಯನ್ನು ಪಾಂಡಿಯನ್ ಒಳಗಿಟ್ಟರು ಕ್ಯಾಮ್ರಾಗಳ ಕಣ್ಣಿಗೆ ಕಾಣದೇ ಇರಲಿ ಅಂತಕ್ಕಂಥದ್ದು ಅನೇಕರಿಗೆ ವಯಸ್ಸಾದ್ಮೇಲೆ ಈ ರೀತಿಯ ಕೈ ನಡುಗತಕ್ಕಂಥ ಇದು ನಡೆಯುತ್ತೆ ಆದರೆ ಬಿಜೆಪಿ ಚುನಾವಣೆಯ ಹೊಸ್ತಿಲಲ್ಲಿ ಇದನ್ನು ತಂದು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ ನವೀನ್ ಬಾಬು ಈಗ ಬಂದರೂ ಸರ್ಕಾರ ನಡೆಸಲ್ಲ ಅದನ್ನು ಪಾಂಡಿಯನ್ ನಡೆಸ್ತಾರೆ ಹೊರಗಿನವ್ರಿಗೆ ಯಾಕೆ ಅವಕಾಶ ಕೊಡ್ತೀರಿ ನಮಗೆ ಅವಕಾಶ ಕೊಡಿ ಅಂತಕ್ಕಂಥದ್ದನ್ನು ಬಿಜೆಪಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ ವಿಚಿತ್ರ ನೋಡಿ ರಾಜಕಾರಣ ಹೇಗಿರುತ್ತೆ ಎರಡೂವರೆ ತಿಂಗಳ ಹಿಂದೆ ಇದೇ ನವೀನ್ ಪಟ್ನಾಯಕರ ಒಂದು ತಂಡ ಬಂದು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಬಿಜೆಪಿ ಮತ್ತು ಬಿಜೆಡಿ ಇನ್ನೇನು ಮೈತ್ರಿ ಮಾಡ್ಕೊಂಡ್ಬಿಡ್ತವೆ ಅನ್ನುವಷ್ಟರ ಮಟ್ಟಿಗೆ ಚರ್ಚೆಗಳು ನಡೆದಿದೆ ಏಕಾಏಕಿ ಬಿಜೆಪಿ ಹಿಂಸರಿತು ಬಿಜೆಡಿನೂ ಹಿಂಸರಿತು ಈಗ ಚುನಾವಣೆಯಲ್ಲಿ ಕಾಂಗ್ರೆಸ್ಗಿಂತ ಬಿಜೆಪಿ ಮತ್ತು ಬಿಜೆಡಿಯ ನಡುವೆ ಫೈಟ್ ನಡೀತಾ ಇದೆ ಈ ರೀತಿಯ ಮಾತುಗಳು ಬರ್ತಾ ಇವೆ ಈ ಮುಖ್ಯಮಂತ್ರಿಗಳ ಅನಾರೋಗ್ಯ ಅನೇಕ ಬಾರಿ ರಾಜಕಾರಣವನ್ನು ಟರ್ನ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತೆ ಎನ್ ಟಿ ರಾಮರಾವ್ ನೆನಪಿದ್ರೆ ಎನ್ ಟಿ ರಾಮರಾವ್ ಲಕ್ಷ್ಮೀ ಶಿವಪಾರ್ವತಿ ಜೊತೆಗೆ ಜಾಸ್ತಿ ಇರ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ಚಂದ್ರಬಾಬು ನಾಯ್ಡು ಯಾಕೆ ಇರ್ತಾ ಇದ್ರು ಅನಾರೋಗ್ಯ ಪೀಡಿಸ್ತಾ ಇತ್ತು ಹೀಗಾಗಿ ಲಕ್ಷ್ಮೀ ಶಿವಪಾರ್ವತಿ ಹೆಲ್ಪ್ ಮಾಡ್ತಾ ಇದ್ರು ಅನ್ನುವ ಕಾರಣಕ್ಕೋಸ್ಕರ ಚಂದ್ರಬಾಬು ನಾಯ್ಡು ಬಂಡೆದ್ರು ಎಂ ಜಿ ರಾಮಚಂದ್ರನ್ ಅಮೆರಿಕಾದಲ್ಲಿದ್ದಾಗ ಜಯಲಲಿತಾ ಎಲ್ಲಿ ಟೇಕ್ ಓವರ್ ಮಾಡಿಬಿಡ್ತಾರೋ ಅಂತಕ್ಕಂಥ ಆತಂಕ ಅನೇಕರಿಗಿತ್ತು ಸ್ವತಃ ಎಂ ಜಿ ರಾಮಚಂದ್ರನ್ಗೂ ಇತ್ತು ಅಂತಕ್ಕಂಥದ್ದನ್ನು ಅನೇಕರು ಹೇಳ್ತಾರೆ ಕರ್ನಾಟಕದಲ್ಲೇ ವೀರೇಂದ್ರ ಪಾಟೀಲ್ರು ಅನಾರೋಗ್ಯ ಪೀಡಿತರಾಗಿದ್ದರು ಮನೆಯಲ್ಲಿ ಮಲಗಿದ್ರು ರಾಜೀವ್ ಗಾಂಧಿ ಬಂದಾಗ ಅವರ ಅಳಿಯ ಅವರನ್ನು ಭೇಟಿಯಾಗಲಿಕ್ಕೆ ಬಿಡಲಿಲ್ಲ ಎಚ್ ಎ ಎಲ್ ಏರ್ಪೋರ್ಟ್ಗೆ ಹೋಗಿ ಅವರು ಮತ್ತೊಬ್ಬ ಮುಖ್ಯಮಂತ್ರಿಯನ್ನು ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿಯನ್ನಾಗ್ತಂದರು ಚುನಾವಣೆಯಲ್ಲೂ ಕೂಡ ಅನೇಕ ಬಾರಿ ವಯಸ್ಸಾಗ್ತಾ ಇದೆ ನಾಯಕನಿಗೆ ಅಂತಕ್ಕಂಥದ್ದು ಅದು ಜನಪ್ರಿಯ ನಾಯಕನಿಗೆ ಬಿಜೆಪಿ ಅದನ್ನು ಎನ್ಕ್ಯಾಶ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಆದರೆ ಪ್ರಧಾನಮಂತ್ರಿಗಳು ಈ ಹಂತಕ್ಕೆ ಹೋಗಬೇಕಾ ಅಂತಕ್ಕಂಥದ್ದು ಕೂಡ ನಂದೊಂದು ಪ್ರಶ್ನೆ ಇದೆ
ಸರಿ ಅವರ ಆರೋಗ್ಯ ಸರಿ ಇಲ್ಲ ನಮಗೆ ಅವಕಾಶ ಕೊಡಿ ಅಂತಕಂತದ್ರ ಕೇಳಬಹುದು ಯಾಕಂದ್ರೆ ದಟ್ ಇಸ್ ಲೆಜಿಟಿಮೇಟ್ ಆದರೆ ನಾವು ಅದರ ಬಗ್ಗೆ ತನಿಖೆ ಮಾಡಿಸ್ತೀವಿ ಅಂದ್ರೆ ಐ ಡೋಂಟ್ ಥಿಂಕ್ ಇಟ್ ಇಸ್ ರೈಟ್ ಪೊಲಿಟಿಕಲಿ ರೈಟ್ ಓಕೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.